ಸಮುದ್ರವು ಭೂಮಿಯ ಶೇಕಡ 70ರಷ್ಟು ಭಾಗವನ್ನು ಆವರಿಸಿರುವ ಅಪಾರ ಜಲಸಂಪನ್ಮೂಲ ಹಾಗೂ ಜೀವರಾಶಿಗಳ ತವರು. ಇದು ಹವಾಮಾನ ನಿಯಂತ್ರಣ, ಆರ್ಥಿಕತೆ ಮತ್ತು ಪೌರಾಣಿಕ ಹಿನ್ನೆಲೆಯಲ್ಲಿ ಅತ್ಯಂತ ಮಹತ್ವ ಪಾತ್ರವಹಿಸುತ್ತದೆ. ಶಾಂತತೆ ಮತ್ತು ರೌದ್ರೋದ್ಗಾರಗಳನ್ನು ಎರಡನ್ನೂ ಹೊಂದಿರುವ ಸಾಗರವು ನಿಗೂಢತೆ ಮತ್ತು ವಿಶಾಲತೆಯ ಸಂಕೇತವಾಗಿದೆ. ನೀಲ ಸಾಗರ. ಸಮುದ್ರದ ಕೆಲವು ವಿಶೇಷ ಮಾತುಗಳನ್ನು ನಾವು ಆಲಿಸಿದಾಗ, ಜೀವನದ ಮೂಲ ಸಮುದ್ರವು ಇದು ಅಸಂಖ್ಯಾತ ಜೀವಿಗಳ ಆಶ್ರಯ ತಾಣವಾಗಿದೆ. ಧರೆಯನ್ನಪ್ಪಿ ಮುದ್ದಿಸುವ ನೀಲಸಾಗರ ನಿನ್ನ ಪರದೆಯ ಅಪಾರ, ಇಳಿದಷ್ಟು ಆಳವು, ಅಳೆದಷ್ಟು ನೀಲವು, ನಿನ್ನೊಡಲು ಜೀವಿಯ ಆಗರ. ಗಾಳಿ ಮುಗಿಲು ನಿನ್ನ ಮೇಲೆ ಕುಣಿವ ರುದ್ರನರ್ತನ. ಗಾಳಿ ಮುಗಿಲು ನಿನ್ನ ಮೇಲೆ ಕುಣಿಯುವ ರುದ್ರನರ್ತನ, ಎದ್ದೆರೆಗಳು ಮೇಲೇಳುತ್ತ ಕಡೆವ ಕಡಲ ಮಂಥನ. ಪ್ರಕೃತಿಯ ನಿಯಂತ್ರಣ, ಭೂಮಿಯ ಹವಾಮಾನ, ಮಳೆ ಮತ್ತು ಇಂಗಾಲದ ಚಕ್ರವನ್ನು ನಿಯಂತ್ರಿಸುವಲ್ಲಿ ಸಮುದ್ರದ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ವಿಶಾಲತೆಯ ಸಂಕೇತ. ಜಗದ ಮೊದಲ ಜೀವಿಯನ್ನು ನಿನ್ನ ಮಡಿಲಲ್ಲಿ ಬೆಳೆಸುವ, ಒಂದನ್ನೊಂದು ತಿಂದು ಬದುಕಿ ತನ್ನ ಹಸಿವನ್ನು ತೀರುವ ವಿಶಾಲತೆ. ಸಮುದ್ರದ ಅಗಾಧತೆ ಮನುಷ್ಯನಿಗೆ ಸಣ್ಣತನ ಮತ್ತು ಪ್ರಕೃತಿಯ ಶಕ್ತಿಯನ್ನು ನೆನಪಿಸುತ್ತದೆ. ಇದು ಸಂಪತ್ತಿನ ಭಂಡಾರ. ಸಮುದ್ರವು ಮೀನುಗಾರಿಕೆ, ಸಾರಿಗೆ, ಖನಿಜಗಳು ಮತ್ತು ಮುತ್ತು ರತ್ನಗಳಂತಹ ಅಪಾರ ಸಂಪತ್ತನ್ನು ನಮಗೆ ಕೊಡುತ್ತದೆ. ಅವಳ ಮುತ್ತು ರತ್ನಗಳನ್ನು ನೀನು ಸೃಷ್ಟಿ ಮಾಡುವೆ, ಜೀವಕೋಶದಿಂದ ಸುಲಿದು ಹೊಳಪು ಕೊಟ್ಟು ದೂಡುವೆ. ಇದು ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಭಾರತೀಯ ಸಂಸ್ಕೃತಿಯಲ್ಲಿ ಸಮುದ್ರವನ್ನು ವಿಷ್ಣುವಿನ ಮತ್ತು ದೇವತೆಗಳ ಅಸುರರು ಅಮೃತಕ್ಕಾಗಿ ಮತಿಸಿದ ಸ್ಥಳವೆಂದು ಪೂಜಿಸಲಾಗುತ್ತದೆ. ಈ ಸಮುದ್ರವು ಮೋಡವಾಗಿ ಮಳೆಯ ಸುರಿಸಿ ಜಗದ ಜೀವಿಯನ್ನು ಬದುಕಿಸಿ, ನದಿಯೂ ಆಗಿ ನದವೂ ಆಗಿ ಧರೆಯನ್ನೆಲ್ಲ ಮುತ್ತಿಸಿ ಕಾಪಾಡುತ್ತದೆ. ಸಮುದ್ರ ದೇವತೆ. ಇದು ಮನುಷ್ಯರಿಗೆ ಜೀವ ಮೂಲವಾಗಿದೆ. ಶಾಂತಿ ಮತ್ತು ಗಂಭೀರತೆ. ಸಮುದ್ರದ ತೀರದಲ್ಲಿ ಕುಳಿತುಕೊಳ್ಳುವುದು ಮನಸ್ಸಿಗೆ ಅಪಾರ ಶಾಂತಿ ಮತ್ತು ಆಳವಾದ ಆಲೋಚನೆಗಳನ್ನು ನೀಡುತ್ತದೆ. ಬರವು ನೀನು, ಎಲ್ಲ ನೀನೇ ಆಗುವೆ. ನಿನ್ನ ಕರುಣೆ ಒಂದೇ ಮಾತ್ರ ಜೀವಜಾಲ ಉಳಿದಿದೆ. ಎಂಥ ವಿಚಿತ್ರ ನೋಡಿ. ಸಮುದ್ರವು ನಮ್ಮನ್ನು ಕಾಪಾಡುವುದಲ್ಲದೆ ಸಿಟ್ಟು ಬಂದಾಗ ಅಶಾಂತಿಗೊಳಿಸಿ